नमस्ते बच्चों, शुभोदय। तो आज आठवीं कक्षा के जो नवी पाठ तो मोबाइल का बोल बॉल, इस पाठ के बारे में आज जानकारी प्राप्त करेंगे। बच्चों देखिए, इस मोबाइल का बोला बॉल का लेखिका का नाम सुरेखा शर्मा शांति है ना, जो इस लेखिका के बारे में आज पहला जानकारी प्राप्त करेंगे। देखिए किताब में तो परिचय है, सुरेखा शर्मा शांति जी का जन्म 11 अगस्त 1956 को सपीदो हरियाणा में हुआ। इनकी हिंदी में एमए बीएड की शिक्षा हुई है। ये हरियाणा प्रादेशिक हिंदी साहित्य सम्मेलन प्रयाग के संयुक्त मंत्री और अखिल भारतीय साहित्य परिषद के सदस्य रही है। इनकी प्रमुख रचनाएं है रिश्तों का एहसास, बाल कविता संग्रह नन्हे कोंपल, बाल एकांकी संग्रह आदि। अखिल भारतीय साहित्य परिषद भोपाल, गुजरात, हरियाणा, अन्य कई संस्थाओं से वे पुरस्कार प्राप्त कर चुकी है। देखिए लेखिका का सुरेखा शर्मा शांति, देखिए उनका जन्म अगस्त 11 अंद्रे 12 अगस्त तिंगला 1956 अंद्रे 1956 ईस्वी सफीदो हरियाणा में हुआ। अरे सफीदो एंब हरियाणा राज्य बरतकंत सफीदो एंबल्ली जन्मिसिदरु। इनके हिंदी में एमए बीएड की शिक्षा हुई है। देखिए सुरेख शर्मा जी ने जो हिंदी विषय में एमए बीएड की शिक्षा पाई है, एमए बीएड पदवी पड़क हरियाणा प्रादेशिक हिंदी साहित्य सम्मेलन प्रायः के संयुक्त मंत्री और अखिल भारतीय साहित्य परिषद के सदस्य रहे हैं। हरियाणा प्रादेशिक हिंदी साहित्य सम्मेलन प्रयाग इलाहाबाद अलग मंत्री आगे मत अखिल भारतीय साहित्य परिषद सदस्य कूड़ा आगे कार्य निर्वहिसिदरु, सेवेयन्न सल्लिसिदरु। इनकी प्रमुख रचना है बरतकंत प्रमुख कृति रीति रचने रिश्तों का एहसास, बाल कविता संग्रह नन्हे कोंपल, बाल एकांकी संग्रह आदि नोल बरतकंत प्रमुख कृति। अखिल भारतीय साहित्य परिषद भोपाल, गुजरात, हरियाणा, अन्य कई संस्थाओं से वे पुरस्कार प्राप्त कर चुकी है। नोड़ संस्थे गुजरात हरियाणा अनेक संस्थे हलवर पुरस्कार सन्मान दोरी अथवा लभ इष्ट मकल लेखिका सुरेखा शर्मा शांतिजी जो परिचय मालूम है ना। देखिए लेखिका लेखक नहीं है, लेखिका महिला है ना, इसलिए लेखिका हम कहते हैं। कन्नड़ में लेखक ही कहते हैं पर हिंदी में लेखिका कहते हैं। समझिए बच्चों, देखिए तो अगले आगे बढ़ेंगे जो शब्दार्थ इस पाठ में आए हुए कुछ नए शब्दार्थ। देखिए सदी, सदी का मतलब युग, और उदास आपको मालूम है उदास निराशे दुख का, उसी तरह मूंछ, मूंछ अंदर
देखिए मी से मूंछ अंदरे मी से, पूंछ पूंछ अंदरे बाला, औकात औकात अंदरे योग्यता योग्यते अंत करते, गुस्सा गुस्सा अंदरे क्रोध सिट्टो कोप, माफी माफी अंदरे क्षमा क्षमे, ಛಾತಿ ಛಾತಿ ಅಂದ್ರೆ ಎದೆ, ಮಕ್ಕಳಿ ಮಕ್ಕಳಲ್ಲೇ, ಜುದಾಯಿ ಜುದಾಯಿ ಅಂದ್ರೆ ಬಿಚ್ಚಾಡನ ಬಿಚ್ಚಾಡನ ಅಂದ್ರೆ ಹರಡುವುದು, ಕಸೂರ್ ಕಸೂರ್ ಅಂದ್ರೆ ತಪ್ಪು ಅಥವಾ ದೋಷ, ಧೂಮ್ ಧೂಮ್ ಅಂದ್ರೆ ವೈಭವ ಆಡಂಬರ, ಹಾಲ್ ಹಾಲ್ ಅಂದ್ರೆ ಸ್ಥಿತಿ ಪರಿಸ್ಥಿತಿ, ಮುಕುಡ ಮುಕುಡ ಅಂದ್ರೆ ಮುಖ ಅಥವಾ ಚೆಹರಾ ಅಂತ ಕರಿತೀವಿ, ಚೆಹರಾ ಮುಖ, ನಾರಾಜ್ ನಾರಾಜ್ ಅಂದ್ರೆ ಆಕ್ರೋಶ ಅಥವಾ ಕೋಪ ಸಿಟ್ಟು ಅನ್ನರ್ಥ ಬರುತ್ತೆ ಮಕ್ಕಳೇ. ಉಸಿ ತರ ಅಗ್ರಜ ಅಗ್ರಜ ಅದಕ್ಕೆ ಅಣ್ಣ ಬಡ ಬಾಯಿ ಅಗ್ರಜ, ಅವಾಜ್ ಅವಾಜ್ ಅಂದ್ರೆ ಧ್ವನಿ, ಮಜಲ್ ಮಜಲ್ ಅಂದ್ರೆ ಸಾಮರ್ಥ್ಯ ಯೋಗ್ಯತಾ, ಸಲೋನಾ ಸಲೋನ ಅಂದ್ರೆ ಸುಂದರ, ಸಚ್ ಸಚ್ ಅಂದ್ರೆ ಸತ್ಯ, ವಕ್ತ ವಕ್ತ ಅಂದ್ರೆ ಸಮಯ, ವಕ್ತ ಅಂದ್ರೆ ಸಮಯ, ಚಿಟ್ಟಿ ಚಿಟ್ಟಿ ಅಂದ್ರೆ ಪತ್ರ ಅಥವಾ ಕಾಗದ, ಚೌಕನ ಚಕಿತ್ವನ ಅಂದ್ರೆ ಆಶ್ಚರ್ಯವಾಗುವುದು, ಅಫ್ಸೋಸ್ ಅಂದ್ರೆ ವಿಷಾದ ಅಥವಾ ದುಃಖ, ದಿಲಾಸ ಸಾಂತ್ವನ, ಶಾಶ್ವತ ಅಂದ್ರೆ ಸ್ಥಿರ ಅಥವಾ ಸ್ಥಾಯಿ, ಕೋಜ್ ಕೋಜ್ ಅಂದ್ರೆ ಶೋಧ ಅಂದ್ರೆ ಹುಡುಕುವುದು ಸಂಶೋಧಿಸುವುದು, ಜಾಂಚ್ ಜಾಂಚ್ ಅಂದ್ರೆ ತಲಾಶ್ ತಲಾಶ್ ಅಂದ್ರೆ ಹುಡುಕುವುದು, ಸಫರ್ ಯಾತ್ರಾ ಪ್ರವಾಸ. ದೇಖಿ ಇಸ್ ತರ ಜೋ ಇಸ್ ಪಾಠ ಮೇ ಆಯ ಕುಚ ಶಬ್ದಾರ್ಥ ಹೈ. ದೇಖಿ ಅಬ್ ಇಸ್ ಪಾಠ ಕೆ ಬಾರೆ ಮೇ ಅಬ್ ದೇಖೆಂಗೆ. ದೇಖಿ ಮೊಬೈಲ್ ಕಾ ಬೋಲಾ ಬಾಲ್ ಅಬ್ ದೇಖಾ ಹೈ ನಾ, ಮೊಬೈಲ್ ಮೊಬೈಲ್ ನೋಡಿದ್ರಲ್ಲ ಮಕ್ಕಳೇ ನೋಡಿದ್ರ ಮೊಬೈಲ್ ಆ ವೆರಿ ಗುಡ್. ಇವತ್ತು ನಡೀತಿರ್ತಕ್ಕಂಥದ್ದು ಎಲ್ಲ ಪಾಠಗಳು ಇವತ್ತು ಮೊಬೈಲ್ ಇಂದಲೇ ನೀವು ಎಲ್ಲ ನೋಡ್ತಾ ಇದ್ದೀರಾ, ಹೌದಲ್ಲ ಮಕ್ಕಳೇ? ಈ ಮೊಬೈಲ್ ಎಷ್ಟು ಅನುಕೂಲತೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗಿಬಿಟ್ಟಿದೆ. ಪ್ರತಿಯೊಂದು ಮನೆಯಲ್ಲಿ ಕೂಡ ಇವತ್ತು ಮೊಬೈಲ್ಗಳು ಇದ್ದೇ ಇದ್ದಾವೆ, ಹೌದಲ್ಲ? ಒಂದು ಮನೆಯಲ್ಲಿ 10 ಜನ ಇದ್ರೆ 10 ಮೊಬೈಲ್ಗಳು ಕೂಡ ಇವತ್ತು ಇರ್ತವೆ, ಹೌದಲ್ಲ? ಅಕ್ಕಿಲಿ ನಿಮಗೆ ಪಾಠದ ರೂಪದಲ್ಲೇ ಕೂಡ ಇವತ್ತು ಮೊಬೈಲ್ನ ಒಂದು ಮಹತ್ವವೇನು ಅದರ ಒಂದು ಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ. ಅದಕ್ಕೆ ಇಲ್ಲಿ ಶೀರ್ಷಿಕೆ ಅರ್ಥ ಮೊಬೈಲ್ ಕಾ ಬೋಲಾ ಬಾಲ್ ಅಂದ್ರೆ ಮೊಬೈಲ್ನ ಒಂದು ಪರಿಸ್ಥಿತಿ ಅಥವಾ ಅದರ ಯೋಗ್ಯತೆ ಅಥವಾ ಅದರ ಒಂದು ಮಹತ್ವವೇನು ಎಂಬುದನ್ನ ಇಲ್ಲಿ ಸುರೇಖ ಶರ್ಮಾಜಿಯವರು ನಿಮಗೆ ತಿಳಿಸಿಕೊಟ್ಟಿದ್ದಾರೆ ಮಕ್ಕಳೇ, ಹೌದಲ್ಲ? ಆಶೆ ಛಾತ್ರ ಇಸ್ ಪಾಠ ಕೆ ದ್ವಾರ ಬದಲ್ತಿ ಹುಯಿ ಆಧುನಿಕ ಜೀವನ ಶೈಲಿ ಮೇ ಚಿಟ್ಟಿ ದೂರ್ಭಾಷ್ ಮೊಬೈಲ್ ಕಿ ಸ್ಥಿತಿ ಕಿ ಜಾನ್ಕಾರಿ ಪ್ರಾಪ್ತ ಕರೆಂಗೆ. ವರ್ತಮಾನ ಪರಿಸ್ಥಿತಿ ಮೇ ಮೊಬೈಲ್ ಕಾ ಫೋನ್ ಕಾ ಮಹತ್ ಔರ್ ಉಸ್ಕಿ ಅವಶ್ಯಕತಾ ಪರ್ ವಿಚಾರ ಕರ್ ಪಾಯೆಂಗೆ. ದೇಖೆ ಬಚ್ಚೋ ಇಸ್ ಪಾಠ ಕೆ ದ್ವಾರ ಬದಲ್ತಿ ಹುಯಿ ಆಧುನಿಕ ಜೀವನ ಶೈಲಿ ಕೆ ಬಾರೆ ಮೇ ಕಾ ರಹಾ ಕೆ. ದೇಖೆ ಈಗಿನ ಬದಲಾವಣೆ ಆಗಿರತಕ್ಕಂತ ಆಧುನಿಕ ಜೀವನ ಶೈಲಿಯ ಬಗ್ಗೆ ಇಲ್ಲಿ ನಿಮ್ಗೆ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಚಿಟ್ಟಿ ನಿಮ್ಗೆ ಗೊತ್ತಿದೆ, ಚಿಟ್ಟಿ ಚಿಟ್ಟಿ ಅಂದ್ರೆ ಕಾಗದ ಕಾಗದ ಪತ್ರಗಳು, ದೂರಭಾಷ ದೂರ್ಭಾಷಾ
टेलीफोन, टेलीफोन, मोबाइल, मोबाइल। देखिए चिट्ठी, दूरभाषा, मोबाइल के स्थितियों की जानकारी प्राप्त करेंगे। इवुगळ स्थितिय बग्गे नावु इवत्तु तिळ्कोळ्ळोण मक्कळे। उसी तरह वर्तमान परिस्थिति में मोबाइल फोन का महत्व और उसकी आवश्यकता पर विचार कर पाएंगे। प्रस्तुत जमाने में प्रस्तुत मोबाइल फोन महत्व ಎಷ್ಟು ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ನಾವು ವಿಚಾರವನ್ನ ತಿಳ್ಕೊಳ್ಳೋಣ ಮಕ್ಕಳೇ, ಹೌದಲ್ವಾ? ನೋಡಿ, ನೀವು ಈ ಮೊಬೈಲ್ ಬರುವುದಕ್ಕಿಂತಲೂ ಪೂರ್ವದಲ್ಲಿ ಮೊದಲು ನಮಗೆ ಸಂಪರ್ಕ ಮಾಧ್ಯಮವಾಗಿ ವಿಚಾರಗಳನ್ನು ತಿಳಿಸತಕ್ಕಂತ ಮಾರ್ಗವನ್ನ ಆ ಮಾಧ್ಯಮವಾಗಿ ಬೇರೆ ಬೇರೆ ವಸ್ತುಗಳನ್ನು ನಾವು ಉಪಯೋಗಿಸಿದ್ದೀವಿ ಮಕ್ಕಳೇ, ಏನಾ? ಈ ಮೊಬೈಲ್ ಬರುವುದಕ್ಕಿಂತಲೂ ಮೊದಲು, ಆವಿಷ್ಕಾರ ಮಾಡೋದಕ್ಕಿಂತಲೂ ಮೊದಲು ನಾವು ಸಮೂಹ ಮಾಧ್ಯಮವಾಗಿ, ಸಂಪರ್ಕ ಮಾಧ್ಯಮವಾಗಿ ಬೇರೆ ಬೇರೆ ಸಾಧನಗಳನ್ನು ನಾವು ಬಳಸ್ತಾ ಇದ್ವಿ, ಹೌದಲ್ವಾ ಮಕ್ಕಳೇ? ಯಾವ್ಯಾವ ಸಾಧನಗಳನ್ನು ನಾವು ಬಳಸ್ತಾ ಇದ್ವಿ? ಮಾಹಿತಿಯನ್ನ ಮತ್ತೊಂದು ಕಡೆಗೆ ಇನ್ನೊಂದು ಕಡೆಗೆ ನಾವು ಕಳಿಸ್ಬೇಕಂದ್ರೆ ನಾವು ಬೇರೆ ಮಾಧ್ಯಮಗಳನ್ನ ಅಥವಾ ಬೇರೆ ಸಾಧನಗಳನ್ನ ಬಳಸ್ತಿದ್ವಿ. ಆ ವೆರಿ ಗುಡ್. ಯಾವನ್ನ? ಕಾಗದ ಪತ್ರಗಳನ್ನ ಬಳಸ್ತಾ ಇದ್ವಿ. ಮತ್ತೆ ಅದಾದ ನಂತರ ಫೋನ್ ಬಂದು, ಟೆಲಿಫೋನ್ ಮನೆಯಲ್ಲಿ ಇರ್ತವಲ್ಲ, ಟೆಲಿಫೋನ್ಗಳು ಬಂದ್ವು. ಅದಾದ ನಂತರ ಕಾಯಿನ್ ಬೂತ್ಗಳು ಅಂತ ಏನ ಬಂದ್ವು, ಹೌದಲ್ಲ? ಈಗ ಅವೆಲ್ಲ ಹೋಗ್ಬಿಟ್ಟು ಈಗ ಇತ್ತೀಚೆಗೆ ಏನು ಈ ಮೊಬೈಲ್ಗಳ ಒಂದು ಹಾವಳಿ ಜಾಸ್ತಿ ಆಗಿದೆ. ಮೊಬೈಲ್ಗಳ ಹಾವಳಿ ಬಹಳಷ್ಟು ಜಾಸ್ತಿ ಆಗಿದೆ, ನಿಮ್ಗೆ ಗೊತ್ತಿದೆ ಮಕ್ಕಳೇ, ಹೌದಲ್ವಾ? ಹಾಗಾಗಿ ಅದಕ್ಕಿಂತಲೂ ಪೂರ್ವ ನಾವು ಹೋದಾಗ ಮೊದಲು ಮಾಹಿತಿಯನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ರವಾನಿಸೋದಕ್ಕೆ ಕೆಲವು ರಾಜ ಮಹಾರಾಜರು ಪಕ್ಷಿಗಳನ್ನ ಬಳಸ್ತಾ ಇದ್ರು, ಹೌದಲ್ವಾ? ಹಂಸ ಪಕ್ಷಿಗಳನ್ನ, ಯಾವುದೋ ಪಾರಿವಾಳಗಳನ್ನ ಅವರು ಬಳಸ್ಕೊಳ್ತಾ ಇದ್ರು ಮಾಹಿತಿಯನ್ನ ಅವರು ತಲುಪಿಸೋದಕ್ಕಾಗಿ, ಹೌದಲ್ಲ? ಈಗ ಅವೆಲ್ಲ ಬದಲಾವಣೆ ಆಗಿಬಿಟ್ಟು ಆಜ್ಕ ವರ್ತಮಾನ ಪರಿಸ್ಥಿತಿ ಮೇ ಜೋ ಮೊಬೈಲ್ ಬಹುತ್ ಮಹತ್ವಪೂರ್ಣ ಹಾಯ್ ಏನ ಅದು. ಇತ್ತೀಚಿನ ದಿನದಲ್ಲೇ ಈ ಮೊಬೈಲ್ ಎಂಬುದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂತ ಒಂದು ಸ್ಥಾನವನ್ನ ಪಡ್ಕೊಂಡಿದೆ ಮಕ್ಕಳೇ, ಅರ್ಥ ಆಯ್ತಾ? ಇಲ್ಲಿ ಈ ಮೊಬೈಲ್ ಬೋಲ ಬೋಲ ಎಂಬುದು ಒಂದು ಏಕಾಕಿ ರೂಪದಲ್ಲಿದೆ ಮಕ್ಕಳೇ, ಒಂದು ನಾಟಕದ ರೂಪದಲ್ಲಿದೆ. ಅಂದ್ರೆ ಏಕಾಕಿ ಅಂದ್ರೆ ನಾಟಕ, ಕಿರು ನಾಟಕ. ಇಲ್ಲಿ ಟೆಲಿಫೋನ್, ಮೊಬೈಲ್ ಮತ್ತೆ ಚಿಠಿ ಪತ್ರಗಳು ಇವುಗಳು ಒಂದನ್ನೊಂದು ಪಾತ್ರವನ್ನ ಕೊಟ್ಬಿಟ್ಟು ಸಂಭಾಷಣೆ ಮುಖಾಂತರ ಬರೆದಿದ್ದಾರೆ. ಯಾರು? ಈ ಲೇಖಕ ಸುರೇಖ ಶರ್ಮಾಜಿಗಳು. ಮೊಬೈಲ್ಗಳು ಮತ್ತೆ ದೂರಭಾಷಾ ಚಿಠಿಗಳಿಗೆ ಜೀವವನ್ನು ತುಂಬಿಟ್ಟು ಅವುಗಳು ಮಾತನಾಡುವ ಸ್ಥಿತಿಯಲ್ಲಿ ಪಾತ್ರವನ್ನ ಕಲ್ಪಿಸ್ಬಿಟ್ಟು ನಿಮಗೆ ತಿಳಿಸ್ತಾ ಹೋಗ್ತಿದ್ದಾರೆ ಮಕ್ಕಳೇ, ಅರ್ಥ ಆಯ್ತಾ? ನೋಡಿ ನೋಡಿ, ಈಗ ಪ್ರಾರಂಭ ಆಗುತ್ತೆ. ಈಗ ಫಸ್ಟ್ ಒಂದು ಸ್ಟೇಜ್ ಅಂತ ತಿಳ್ಕೊಳ್ಳಿ. ಬಹುತ್ ದಿನೋಂಸೆ ಡ್ರಾಯಿಂಗ್ ರೂಮ್ ಕೆ ಕೋನೆ ಪರ್ ಪಡಾ ಪಡಾ ಟೆಲಿಫೋನ್ ಬೋರ್ ಹೋ ರಹಾ ಹೈ ಉಸೆ ಅಬ್ ಅಪ್ನಿ ಜಿಂದಗಿ ಖತಮ್ ಹೋತಿ ಲಗ್ ರಹಿ ಥಿ ಸದಿಯೋಂಸೆ ಉಸ್ಕಾ ಏಕ ಛತ್ರ ರಾಜ ಥಾ ಪರ್ ಆಜ್ ವಹ ಬಹುತ್ ಉದಾಸ್ ಹೈ ಅಬ್ ಉಸೆ ಕೋಯಿ ನಹಿ ಪೂಛ್ತಾ ನಾ ಹಿ ಉಸ್ಸೆ ಕೋಯಿ ಫೋನ್ ಕರ್ತಾ ಹೈ ತಭಿ मिस्टर मिस्टर शर्मा ने आकर अपने मोबाइल उसी के पास रख दिया. अर्थ होते मकले, बहुत दिनों से ड्राइंग रूम के कोने पर, बहुत दिन नंतर ड्राइंग रूम के कोने पर, ड्राइंग रूम अंदर मन दौड़ हालू, मन दौड़ हालू कोठड़िया कोने पर मूलिए बिंदी मूलिए टेलीफोन, ಟೆಲಿಫೋನ್ ಅಂದ್ರೆ ಫೋನ್, ಮನೆಯಲ್ಲೆಲ್ಲ ಲ್ಯಾಂಡ್ಲೈನ್ ಅಂತ ಕರಿತಿದ್ವಲ್ಲ ಆ ಫೋನ್ಗಳು ಬೋರ್ ಓರ್ ಆಗಿದೆ, ಅದಕ್ಕೆ ಬೋರ್ ಆಗ್ತಾ ಇದೆ, ಒಂದು ಮೂಲೆಯಲ್ಲಿ ಹಾಗೆ ಹೊಚ್ಚಿಟ್ಬಿಡಿದಾರೆ, ಮೇಲೆ ಒಂದು ಕರವಸ್ತ್ರವನ್ನ ತಗೊಂಡ ಬಟ್ಟೆನ ಹಾಕಿ ಇಟ್ಬಿಡಿದಾರೆ ದೊಡ್ಡ ಹಾಲು. ನೋಡಿ, ಮೊದಲೆಲ್ಲ ಮನೆಯಲ್ಲಿ ಟೆಲಿಫೋನ್ ಅಂದ್ರೆ ದೊಡ್ಡ ದೊಡ್ಡ ಮನೆ ಶ್ರೀಮಂತರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಅದಕ್ಕೆ ಏನೋ ಒಂದು ಟೇಬಲ್ ಮೇಲೆ
ಒಂದು ಕ್ಲಾತ್ ಅನ್ನ ಮೇಲೆ ಇಟ್ಬಿಟ್ಟು ಅದನ್ನ ಇಡ್ತಾ ಇದ್ರು. ಹಾಗೆ ಆ ಮೂಲೆಯಲ್ಲಿ ಇಟ್ಟಿದ್ದಾರೆ ಬೋರ್ ಓರ್ ಆಯ್ ಬಹಳ ಬೋರ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಉಸೇ ಅಪ್ನಿ ಜಿಂದಗಿ ಕತಮೋತಿ ಲಗ್ ರೈತಿ. ಅದಕ್ಕೆ ಏನನ್ಸ್ತಾ ಇದೆ ಅಂದ್ರೆ ಇವತ್ತಿನ ಕಾಲದಲ್ಲಿ ಅಪ್ನಿ ಜಿಂದಗಿ ಕತಮೋತಿ ಲಗ್ ರೈತಿ, ನನ್ನ ಜೀವನನೇ ಕಥಂ, ನನ್ನ ಜೀವನನೇ ನಾಶ ಆಗಿದೆಯೇನೋ, ನನ್ನ ಜೀವನನೇ ಮುಗ್ಗದು ಹೋಗಿದೆಯೇನೋ ಅನ್ನೋದ್ ಮಟ್ಟಿಗೆ ಅನಿಸ್ತಾ ಇದೆ, ಒಪ್ಕೊಳ್ತಾ ಇದೆ. ಯಾವುದು ಟೆಲಿಫೋನ್ ಸದಿಯೋನ್ಸೆ ಉಸ್ಕಾ ಏಕಛತ್ರ ರಾಜಾತ. ನೋಡಿ ಸದಿಯೋನ್ಸೆ ನೂರಾರು ಕಾಲ ಅಥವಾ ಯುಗ ಯುಗಗಳ ತನಕ ಅದರದ್ದೇ ಏಕತ್ರ ರಾಜ, ಅದೇ ಮಾತ್ರ ರಾಜ ಆಗಿ ನಡೀತಾ ಇತ್ತು. ನೂರಾರು ಕಾಲ, ನೂರಾರು ದಿನ, ನೂರಾರು ತಿಂಗಳುಗಳು ಟೆಲಿಫೋನ್ ಅದೇ ನಾನೊಬ್ಬನೇ ರಾಜ ಅಂತ ಹೇಳ್ಬಿಟ್ಟು ಮೆರಿತಾ ಇದ್ರು. ಅರ್ಥ ಆಯ್ತಾ ಮಕ್ಕಳೇ? ಸದ್ಯೋಚೆ ಉಸ್ಕ ಏಕಛತ್ರ ರಾಜ ಅಂತ. ನೋಡಿ ಶತಮಾನಗಳ ಕಾಲ ಆ ಫೋನ್ ಏನು ನಾನೇ ರಾಜ ಅಂತ ಹೇಳ್ಬಿಟ್ಟು ಅದು ಮೆರಿತಾ ಇತ್ತು. ಏಕಛತ್ರ ರಾಜ ಅಂದ್ರೆ ನನಗೆ ಸರಿ ಸಮಾನಂತಕ್ಕಂಥವ್ರು ಮತ್ತೆ ಬೇರೆ ಯಾರಿಲ್ಲ ಅಂತ ಹೇಳ್ಬಿಟ್ಟು ಅಂದ್ರೆ ಆ ರೀತಿ ಅದು ಮೆರಿತಾ ಇತ್ತು. ಯಾವುದು? ವೆರಿ ಗುಡ್, ಟೆಲಿಫೋನ್. ಏಕಛತ್ರ ರಾಜ ಐಸೆ ಏನ ಪರ್ ಆಜ ವಹ ಬಹು ಉದಾಸ ಹೇ. ಅದು ಈಗೇನಾಗಿದೆ ನಿಮ್ಗೆ ಗೊತ್ತಿದೆ ಮಕ್ಕಳೇ? ಬಹುತ್ ಉದಾಸ ಹೇ, ಬಹುತ್ ನಿರಾಶ ಹೇ, ಬಹುತ್ ದುಃಖಿ ಹೇ. ಆದ್ರೆ ಈಗ ಆ ಫೋನ್ ಸ್ಥಿತಿ ಯಾವ ರೀತಿ ಇದೆ? ಅದ್ಯಾವ್ದೋ ಮೂಲೆಗೆ ಆಗಿದೆ. ಹಾಗಾಗಿ ಈ ಶರ್ಮಾಜಿ ಅವರು ಹೇಳ್ತಾ ಇದಾರೆ ಏನ ಓ ಉದಾಸ ಹೇ, ಬಹಳ ಬೇಜಾರಾಗಿ ಅದೇ ಇದೆ. ಆ ಖುಷಿ ಕೋಯಿ ನೈ ಪುಸ್ತ, ಈಗ ಅದನ್ನ ಯಾರು ಕೂಡ ಕೇಳ್ತಾನಿಲ್ಲ. ಯಾವ್ದನ್ನ? ಈ ಟೆಲಿಫೋನ್ ಅನ್ನ ಯಾರು ಕೂಡ ಕೇಳ್ತಾನಿಲ್ಲ ಅಂದ್ರೆ ಯಾರು ಕೂಡ ಉಪಯೋಗಿಸ್ತಾನೇ ಇಲ್ಲ. ಟೆಲಿಫೋನ್ ಅನ್ನ ಯಾರು ಕೂಡ ಉಪಯೋಗಿಸ್ತಾನೆ ಇಲ್ಲ. ಹೌದಲ್ವಾ? ನಾ ಈ ಉಸೆ ಕೋಯಿ ಫೋನ್ ಕರ್ತಾ ಹಾಯ್, ಯಾರು ಉಪಯೋಗಿಸ್ತಾನೆ ಇಲ್ಲ, ಯಾರು ಫೋನ್ ಕೂಡ ಮಾಡ್ತಾನೆ ಇಲ್ಲ. ತಬಿ ಮಿಸ್ಟರ್ ಶರ್ಮಾನೆ ಆಕ ಅಪ್ನ ಮೊಬೈಲ್ ಉಸಿಕೆ ಪಾಸ್ ರಕ್ತೀಯ. ಆವಾಗ ಏನ್ ಮಾಡಿದ್ರು ಮಿಸಸ್ ಶರ್ಮಾಜಿನೇ ಅಂದ್ರೆ ಲೇಖಿಕ ಶರ್ಮಾಜಿ ಅವರು, ಸುರೇಖ ಶರ್ಮಾಜಿ ಅವರು ಅದರ ಸ್ಥಳದಲ್ಲಿ, ಯಾವ್ದ ಸ್ಥಳದಲ್ಲಿ, ಟೆಲಿಫೋನಿನ ಸ್ಥಳದಲ್ಲಿ ಬಂದ್ಬಿಟ್ಟು ಉಸಿಕೆ ಪಾಸ್ ಅದ್ರ ಪಕ್ಕದಲ್ಲಿ ಮೊಬೈಲ್ ತಂದಿಟ್ರು. ಯಾವ್ದ್ರ ಪಕ್ಕದಲ್ಲಿ? ಟೆಲಿಫೋನ್ ನ ಪಕ್ಕದಲ್ಲಿ ಆ ಮೊಬೈಲ್ ಅನ್ನ ತಂದಿಟ್ರು. ಅದನ್ನ ಯಾರೀಗ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮೊಬೈಲ್, ಹೊಸದಂತ ಮೊಬೈಲ್ ತಂದು ಇಟ್ರು ಟೇಬಲ್ ಮೇಲೆ. ಈಗ ನೋಡಿ ಟೆಲಿಫೋನ್ ಮೊಬೈಲ್ ಯಾವ ರೀತಿ ಮಾತಾಡ್ತಾ ಇದಾವೆ ಅಂತ ಹೇಳ್ಬಿಟ್ಟು, ಯಾವ ರೀತಿ ಕೂಡ ಅವು ಸಂಭಾಷಣೆಯನ್ನ ಮಾಡ್ತಾ ಇದಾವೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ನೋಡಿ ಮಕ್ಕಳೇ, ಟೆಲಿಫೋನ್ ಖಾತೆ ಹಾಕಿ ಮನ್ಹಿ ಮನ್ಮೆ ತನ್ನ ಮನಸ್ಸಿನಲ್ಲಿ ಹೇಳ್ಕೊಳ್ತೈತೆ. ದಿಕಾನೆ ಮೈ ಚುಹಾ ಜೈಸೆ, ನಾಮ್ ಮೂಜ್ ನಾ ಪೂಜ್ ಫಿರ್ ಭೀ ಇಸ್ಕಿ ಇತ್ನಿ ಪೂಜ್, ಚಲ್ ದೂರ್ ಹಟ್ ಮುಸೆ ಆಕರ್ ಬೈಟ್ ಗಯಾ ಮೇರೆ ಪಾಸ್ ತೇರ್ ಔಕತ್ ಹೀ ಕ್ಯಾ ಹೈ ಮೇರೆ ಸಾಮ್ನೆ. ಟೆಲಿಫೋನ್ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇದೆ, ಯಾವ್ದನ್ನ ನೋಡ್ಕೊಂಡ್ಬಿಟ್ಟು ಮೊಬೈಲ್ ಅನ್ನ ನೋಡ್ಕೊಂಡ್ಬಿಟ್ಟು ಉರ್ಕೊಳ್ತಾ ಇದೆ. ಒಳಗೆ ಜಲಸಿ ಭಾವನೆ ಇದೆ, ಅದ್ರ ಬಗ್ಗೆ ಏನು ಜಲಸಿ ಭಾವನೆ ಹೊಟ್ಟೆ ಕಿಚ್ಕೊಡ್ತಾ ಇದೆ. ಯಾವ್ದು? ಟೆಲಿಫೋನ್. ಏನಂತ ನೋಡಿ, ದಿಕಾನೆ ಮೇ ಚೂ ಜೈಸಾ, ನೋಡಕ್ ಹೆಂಗಾರೆ ಒಂಥರ ಇಲಿ ತರ ಇದೆಯಾ? ಚೂ ಅಂದ್ರೆ ಇಲಿ. ನಾ ಮೂಂಚ್ ನಾ ಪೂಂಚ್ ಅಂದ್ರೆ ನೋಡಿ ಮೀಸೆ ಮತ್ತೆ ಬಾಲ, ಅದೊಂದಿಲ್ಲ ಅಷ್ಟೇ, ನೋಡಕ್ ಕರ್ರಗೆ ಇಲಿ ತರ ಇದೆಯಾ? ತಿರುಬೀಸ್ಕಿ ಇತ್ನಿ ಪೂಜ್, ಆದ್ರೂ ಕೂಡ ನಿನ್ನನ್ನು ಇಷ್ಟೊಂದು ಜನ ನಿನ್ನ ಕೇಳ್ತಾ ಇದ್ದಾರೆ. ಹೌದಲ್ಲ, ನೋಡಕ್ ಇಲ್ಲಿ ತರ ಇದೀವ, ಆದ್ರೆ ಮೀಸೊಂದಿಲ್ಲ ಬಾಲ ಒಂದಿಲ್ಲ ಅಷ್ಟೇಯಾ, ಆದ್ರೆ ನಿನ್ ಇಷ್ಟೊಂದು ನೀನು ಡಿಮ್ಯಾಂಡ್, ಇಷ್ಟೊಂದು ಜನ ಕೇಳ್ತಿದ್ರೆ ಚಲ್ ದೂರ ಹಾಕಿ ಬಸೆ. ಸರಿ, ನನ್ನಿಂದ ದೂರ ಸರಿ. ಆಕರ್ ಬೈಟ್ ಗಾಯ ಮೇರೆ ಪಾಸ್, ಬಂದ ನನ್ನ ಪಕ್ಕ ಕುತ್ಕೊಂಡ್ಬಿಟ್ಟೆ.
तेरी योग्यता ही क्या है मेरे सामने, योग्यते नन मुंदे ऐनिदे निंद योग्यते नन मुंदे निंदेन योग्यते इल्ला बंद नन पक्क कूत्कोबिट्टिदीयल्ल अंत हेळिबिट्टु टेलीफोन बन्नी मन्मे जेलसी भावना से इस तरह कहते हैं। मोबाइल चौंक कर देखते हुए, मोबाइल आश्चर्य चकित से देखते हुए, टेलीफोन को आश्चर्य चकित से देखते हुए कहते हैं कि देखो क्या हुआ भाई, मैंने तो तुम्हें कुछ कहा भी नहीं तो गुस्सा क्यों हो रहा है, वो मुझसे कोई गलती हो गई क्या, मैं माफी चाहता हूँ, तुम मेरे बड़े भाई हो। इस तरह मोबाइल कहता है देखे चौंक कर आश्चर्य नोड़ते इतने टेलीफोन अन्ना क्या हुआ भाई ऐनायतो अण्णा, मैंने तुम्हें कुछ भी नहीं ना निगेन कूड़ा हेल्ता इला नान ऐन माताडिल्ला तो गुस्सा क्यों हो रहा है वो याक निम सिट्ट आगता सिट्ट आग बंतु ना निगेन माताडिल्ला ऐन अंदुकोंडिल्ला ऐन हेळे इल्ला आग नन मेले याक कोप याक सिट्ट माड्कोळ्ता इदीया मुझसे कोई गलती हो गई क्या, ननिंद ऐन तप्पु आगिल्ला ना तप्पु माडिल्ला मैं माफी चाहता हूं तुम मेरे बड़ी भाई हो नानेने तप्पु माडिद्रू कूड तम्मल्लि क्षमे याचिसुत्तेने रिक्वेस्ट माड्कोळ्तीनि विनंती माड्कोळ्तीनि तुम मेरे बड़े भाई हो याकंद्रे नीनु नन्न अण्ण इद्दागे ननगे अण्ण इद्दागे नीनु मोदल बंदिद्दी अंदमेले नीनु ननगे अण्ण नीनु याद अण्ण टेलीफोन अण्ण यादक्के मोबाइल गे टेलीफोन गुस्सा ना करो तो क्या करो सिट माड्कोळ्ळदे ಏನ್ ಮಾಡ್ಲಿ ಪತಾ ಹೈ ಜಬ್ ಸೇ ತುಮ್ ಆಯೋ ಹಮಾರಿ ಕೋಯಿ ಪೂಛ್ ನಹೀ ರಹೀ ನಿನಗೆ ಗೊತ್ತಿದ್ಯಾ ಯಾವಾಗ ನೀನ್ ಬಂದೆಯೋ ಹಮಾರಿ ಕೋಯಿ ಪೂಛ್ ನಹೀ ರಹೀ ನಮ್ಮನ್ನ ಕೇಳೋರೇ ದಿಕ್ಕಿಲ್ಲ ನೀನ್ ಯಾವಾಗ ಬಂದೆಯೋ ಈ ಜಗತ್ತಿಗೆ ಈ ಲೋಕಕ್ಕೆ ನನ್ನನ್ನ ಕೇಳೋರೇ ದಿಕ್ಕಿಲ್ಲ ಯಾರು ಕೇಳ್ತಾ ಇಲ್ಲ ಸಬ್ ತುಮೆ ಅಪ್ನೆ ಚಾತಿ ಸೇ ಲಗಾಯೆ ಕುಂತೆ हर समय तुमने अपने पास रखते है हर समय दिन इपत्ना गंटे ना हर इकर्तारे क्षण के लिए भी तुम्हारे जुदाई नहीं सहन कर सकते नोड़ क्षण कूड़ा निन्नन्नु इरुवुदक्के अवरु इष्टपडोदिल्ल निन्नन्न इट्कोंडिद्दारे जन ईग नन्ननु बिसाकिबिट्टिद्दारे नन्न बग्गे काळजिने इल्ल अंत हेळिबिट्टु टेलीफोन मोबाइल हेळुत्ते मोबाइल टेलीफोन भैया ये तो बताओ इसमें हमारा क्या कसूर है, बताओ मैं तुम्हारे लिए क्या कर सकता हूँ, तुम जो कहोगे मैं करूंगा। मोबाइल कहते टेलीफोन भैया इसमें हमारे कुछ दोष नहीं है, कहते खड़े टेलीफोन भैया तो बताओ इसे हमारा क्या कसूर है, नंदे तप्पिदे अण्णा कसूर अंदर दोष अथवा तप्पु नंदे तप्पिदे बताओ कहो हेळु मै तुम्हारे क्या कर सकता हो ना निमगोस्कर ऐन माडबेको तुम जो कहोगे मै करूंगा नीवेन हेळ्तीरो ना सिद्धवादिनी नानु माड्तीनि अदरल्लि नम्मर कसूर नै इदे नम्मर गलति नै इदे नम्मदेनु तप्पिल्ल हागागि इति बेजारागबेड इति बेजारिंद माताडबेड भय्या टेलीफोन भय्या अंत हेळ्बिट्टु मोबाइल टेलीफोन हेळुत्ते टेलीफोन तुम क्या करोगे, अब तो तुम्हारे नए नए रूप में बाजार में आ रहे हैं, चारों ओर तुम्हारी ही धूम मची हुई है, देख नहीं रहे मेरा हाल, मेरे सुंदर से मुखड़े पर धूल जमी पड़ी है, अब मुझे कोई साफी नहीं करता। टेलीफोन इस तरह कहते थे कि तुम क्या करोगे, नीने मरता दिया नीने मरती या अब तो तुम्हारे नए नए रूप बाजार में आ रहे हैं, ईगा नीवगळु
ಹೊಸ ಹೊಸ ರೂಪದಲ್ಲಿ ಬದಲಾವಣೆಯಾಗಿ ಮಾರ್ಕೆಟ್ ಗೆ ಬರ್ತಾ ಇದ್ದಾರೆ. ಒಳ್ಳೆ ಹೊಸ ಹೊಸ ವಿಧದಲ್ಲಿ ಹೊಸ ಹೊಸ ಬಗೆ ಬಗೆಯ ರೀತಿಯಲ್ಲಿ ನೀವು ಮಾರ್ಕೆಟ್ ಗೆ ಬರ್ತಾ ಇದೀಯಾ, ಪೇಟಿಗೆ ಬರ್ತಾ ಇದ್ದಾರೆ. ಚಾರೋ ತುಮರಿ ಧೂಮ್ ಹಚ್ಚಿ ಮುಗಿ ಹೈ, ಎಲ್ಲರೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ವೈಭವ ಆಡಂಬರ ಎಲ್ಲ ನಿಮ್ಮದೇ ಆಗಿರ್ತಕ್ಕಂಥ ಕಾಲ. ದೇಖ್ ನಗಿ ರಹೆ ಮೇರೆ ಹಾಲ್, ನೋಡಿದೆಯಲ್ಲ ಈಗ ನನ್ನ ಸ್ಥಿತಿ ಹೆಂಗಿದೆ ಅನ್ನೋದು. ಮೇರೆ ಸುಂದರ ಸೇ ಮುಕ್ರೆ ಪರ್ ಧೂಲ್ ಜಮಿ ಪಡಿ ಹಾಯ್, ನೋಡಿದೆಲ್ಲ ಈ ಮನೆಯಲ್ಲಿ ನಾನು ಹೆಂಗ್ ಮೂಲಿ ಬಿದ್ದಿದ್ದೀನಿ, ನನ್ನ ಸುಂದರವಾಗಿರ್ತಕ್ಕಂಥ ಇದ ಮುಖದ ಮೇಲೆ ಯಾರು ಕೂಡ ಇವತ್ತು ಧೂಳನ್ನ ಗಲೀಜನ್ನ ಕೊಳಕನ್ನ ವರ್ಷವ್ರೆ ಇವತ್ತು ದಿಕ್ಕಿಲ್ಲ, ಹೌದಲ್ಲ. ಅಕ್ ಮುಜೆ ಕೊಯ್ ಸಾಪಿ ನೈ ಕರ್ತಾ, ಯಾರು ಕೂಡ ನನ್ನ ಕ್ಲೀನ್ ಮಾಡ್ತಕ್ಕಂಥದ್ದು ಸ್ವಚ್ಛತೆ ಮಾಡ್ತಕ್ಕಂಥದ್ದು ಯಾರಿಲ್ಲ ನೋಡಿ. ಮೊದಲೆಲ್ಲ ಟೆಲಿಫೋನ್ ಅನ್ನ ಎಷ್ಟು ನೀಟಾಗೆ ಒರೆಸ್ಬಿಟ್ಟು ಬಟ್ಟೆಯಲ್ಲಿ ಸ್ಮೂತ್ ಆಗಿರ್ತಕ್ಕಂಥ ಸ್ಪಂಜಿನ ಬಟ್ಟೆಯನ್ನು ಇಟ್ಬಿಟ್ಟು ಇಟ್ಕೊಂಡ್ತಿರ್ತಿದ್ರು. ಆ ಫೋನ್ ನೋಡಿದ್ರು ಕೂಡ ನಮಗೆ ಖುಷಿ ಆಗೋದು, ಎಷ್ಟು ಚೆನ್ನಾಗಿದೆಯಲ್ಲ ಅಂತ. ಬರೀ ಅದು ಮುಟ್ಟಕ್ಕೂ ಹೋಗ್ತಿದ್ವಿ ನಾವು ಸಣ್ಣ ಮಕ್ಕಳಿದ್ದಾಗ. ಯಾರ್ಯಾರು ಶ್ರೀಮಂತರ ಮನೆಗೆ ಏನೇನು ಇತ್ತು ಅಂದ್ರೆ ಆ ಮೊಬೈಲ್ ನೋಡಿಸಕ್ಕ ನಾವು ಬರೀ ಮುಟ್ಟಕ್ ಹೋಗ್ತಿದ್ವಿ, ಫೋನ್ ಮಾಡೋದಲ್ಲ. ಅಷ್ಟು ಸುಂದರವಾಗಿ ಚೆನ್ನಾಗಿತ್ತದು ಟೆಲಿಫೋನ್, ಹೌದಲ್ಲ. ಅದಕ್ಕೆ ಅದು ಹೇಳ್ತಾ ಇದ್ದೆ, ನನ್ನ ಸುಂದರವಾಗಿರ್ತಕ್ಕಂಥ ಮುಖದ ಮೇಲೆ ಇವತ್ತು ಯಾರು ಕೂಡ ಸ್ವಚ್ಛತೆ ಮಾಡೋರೇ ಇಲ್ಲ, ನೀವೆಲ್ಲ ಹೊಸ ಹೊಸ ರೂಪದಲ್ಲಿ ಬಂದ್ಬಿಡ್ರಿ, ನಮ್ಮನ್ನ ಕಡೆಗಣಿಸ್ಬಿಟ್ರು ಅಂತ ಟೆಲಿಫೋನ್ ಮೊಬೈಲ್ಗೆ ಹೇಳುತ್ತೆ. ಮೊಬೈಲ್ ಬಾಯಿ ನಾರಸ್ ಮತ್ ಹೋಯಿ, ಭಯ ನಾರಸ್ ಮತ್ ಹೋ, ಸಿಟ್ಟಾಗ್ಬೇಡ, ಹೋಗಬೇಡ. ಆಪ್ತೋ ಮೇರೆ ಅಗ್ರಜ್ ಹೈ, ನೀನು ನನಗೆ ಅಗ್ರಜ ಇದ್ದಾಗೆ ಅಂದ್ರೆ ಅಣ್ಣನ ಸ್ಥಾನದಲ್ಲಿ ನೀನಿದೀಯ. ಅಗ್ರಜ್ ಅಂದ್ರೆ ಬಡೆ ಬಾಯಿ, ಏನ ನೀನ್ ನನಗೆ ಅಣ್ಣನ ರೂಪದಲ್ಲಿದೀಯ. ತೋ ಮೇರೆ ಅಗ್ರಜ್ ಹೋ, ಅಬ್ ಕಭಿ ನಾ ಕಭಿ ತೋ ತುಮೆ ಬುಡಾ ಓನಿ ಥಾ, ಸದಿಯೋ ಸೇ ತುಮಾರಾ ಹಿ ರಾಜಾ ಥಾ, ಇಸ್ಮೇ ಗುಸ್ಸಾ ಹೋನೆ ಕಿ ಕ್ಯಾ ಬಾತ್ ಹೈ, ಏಕ ನಾ ಏನ್ ದಿನ ತೋ ಯಹ ಓನಾ ಹಿ ಥಾ. ನೀನು ಸಿಟ್ಟಾಗ್ಬೇಡ, ನೀನು ನನಗೆ ಅಣ್ಣ ಇದ್ದಾಗೆ ಅಬ್ ಕಭಿ ನಾ ಕಭಿ ತೋ ತುಮೆ ಬುಡಾ ಓನಾ ಹಿ ಥಾ. ನೋಡಿ ಒಂದಲ್ಲ ಒಂದ್ ಟೈಮ್ ಏನೋ ನಿಮಗೆ ವಯಸ್ಸು ಎಲ್ಲರಿಗೂ ಕೂಡ ಬರುತ್ತೆ, ವಯಸ್ಸು ಹೋಗುತ್ತೆ, ಹೌದಲ್ಲ. ಸದಿಯೋಂಚೆ ತುಮಾರಿ ರಾಜಾತ, ನೋಡಿ ನೀನು ನೂರಾರು ಕಾಲ ಅಂದ್ರೆ ನೀನು ಶತಮಾನಗಳ ಕಾಲದಲ್ಲಿ ಕೂಡ ನೀನು ತುಮಾರಿ ರಾಜಾತ, ನೀನೊಬ್ಬನೇ ರಾಜನಾಗಿ ನಡೀತಾ ಇದ್ದೆ, ಹೌದಲ್ಲ. ಶತಮಾನಗಳ ಕಾಲ ಯುಗ ಯುಗಗಳಿಂದಲೂ ಕೂಡ ನೀನು ರಾಜನಾಗಿ ನೀನೊಬ್ಬನೇ ಇದ್ದೆ. ಇಸ್ಮೇ ಗುಸ್ಸಾ ಓನೇಕಿ ಕ್ಯಾ ಬಾತ್ ಹೈ, ಇದ್ರಲ್ಲಿ ಸಿಟ್ಟಾಗ ಅಂತ ಏನಿದೆ, ಹೌದಲ್ಲ. ನಿನಗೆ ವಯಸ್ಸಾಗಿದೆ, ನೀನು ಚಿಕ್ಕನಾಗಿದ್ದಾಗ ನೀನು ರಾಜನಾಗಿ ಮೆರೆದೆ, ಹೌದಲ್ಲ. ಶತಮಾನಗಳ ಕಾಲ ರಾಜನಾಗಿ ಮೆರೆದೆ, ಈಗ ನಿನ್ಗೆ ವಯಸ್ಸಾಗಿದೆ, ಅದ್ರಲ್ಲಿ ಕೋಪಗೊಳ್ಳೋದು ಏನಾಗಿದೆ, ಹೌದಲ್ಲ. ಗುಸ್ಸ ಓನೇಕಿ ಕ್ಯಾ ಬಾತ್ ಹೈ, ಏಕನಾ ಏಕ್ ದಿನ್ತೋ ಯಾವ ಓನಾಯ್ತ, ಒಂದಲ್ಲ ಒಂದ್ ದಿನ ರೀತಿ ಆಗ್ಲೇಬೇಕು. ಟೆಲಿಫೋನ್ ಅಪ್ನಿ ಅವಾಜ್ ಸುನೆ ಮುಜೆ ಮಹಿನೋ ಬೀತ್ ಜಾತೆ ಹೈ, ಅಂತ ನೋಡಿ ನನ್ನ ಆಯ್ತು, ನನ್ನ ಧ್ವನಿಯನ್ನ ಕೇಳದೆ ನಾನು ತಿಂಗಳೇ ದಿನಗಳು ಕಳೆದವು, ತಿಂಗಳುಗಳ ಕಾಲೇ ಉರುಳಿದವು, ಒಂದು ತಿಂಗಳು ಉರುಳಿದವು ಅಂದ್ರೆ ಟ್ರಿಂಗ್ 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 ಏನೋ ಒಂದು ಶಬ್ದ ಕೇಳದೆ, ನನ್ನ ಫೋನಿನ ಶಬ್ದ ಕೇಳದೆ ತಿಂಗಳುಗಳೇ ಉರುಳಿದವು, ತಿಂಗಳಾಯ್ತು ಸುಮಾರು, ಇವತ್ತು ಕೂಡ ಯಾರು ಟ್ರಿಂಗ್ ಅಂದಿಲ್ಲ ನಾನು ಅಂತ ಕೂಡ ಹೇಳುತ್ತೆ. ಪಾಲೇತ ಮೇರಿ ಮಾಲಕಿನ್ ಮೇರಿ ಇತ್ತಿನ ಸೇವಾ ಕರ್ತೈತಿ. ನೋಡಿ ಮೊದಲು ನಮ್ಮ ಯಜಮಾನಿ ಮಾಲಕಿನ್, ನೋಡಿ ಮಾಲಕಿನ್ ಯಾರಲ್ಲಿ ಸುರೇಖ ಶರ್ಮಾ ಮಾಲಿಕ್ ಮಾಲಕಿನ್ ಮಾಲಿ ಅಣ್ಣನಿಗರು ಮಾಲಕಿನ್ ಏನ ಮಾಲಕುಲಿನ್ ಮಾಲಕಿನ್ ಸ್ತ್ರೀಲಿಂಗ್ ಏನ ಅರ್ಥ ಆಯ್ತು ಮಕ್ಕಳೇ. ಮಾಲಿಕ್ ಅಣ್ಣಲಿಂಗರು ಮಾಲಕಿನ್, ಮಾಲಕಿನ್ ಜೋ ಮಹಿಳಾ ಏಕೆ ಸುರೇಖ ಶರ್ಮಾಜಿನೇ ನಮ್ಮ ಮಾಲಕಿನ್ನೇ ಮೇರಿ ಇತ್ರಿ ಸೇವಾ ಕರ್ತೈತಿ. ನೋಡಿ ಅವ್ರ ಮನೇಲಿ ನಿಂತ್ಕೊಂಡಿದ್ರಲ್ಲ, ಅವ್ರು ಹೇಳ್ತಾರೆ ನಮ್ಮ ಮನೆಯ ಯಜಮಾನಿ, ನಮ್ಮ ಮನೆಯ ಯಜಮಾನಿ ನನ್ನನ್ನು ಎಷ್ಟೊಂದು ಸೇವೆ ಮಾಡ್ತಿದ್ರೆ ಅಂದ್ರೆ ಕ್ಯಾ ಮಜಾಲ್ಕಿ
थोड़ी सी भी मिट्टी मेरे सुलाने मुख पर गिर जाए, मैं दिन भर गुनगुनाता रहता था या मधुर और मीठी आवाज में बड़े इष्टंद संतोषिंद मिट्टी मेरे सोलाने मुख पर अंद्रे आ सुंदरवाद ना मुखद मेले ऐने बिंदु कूड़ा तक्षण कूड़ा क्लीन माता मै दिन भर गुनगुनाता रहता था या मधुर और मीठी आवाज में इडी दिन कूड़ा नान आ फोन रिंग मोड़कोता मधुर स्वर दल नाने आ रीति कम मन यजमानी अंद्रे लेख लेखिकवर नोट कल्तन बंद मेले अंतर नेक्स्ट देखिए मोबाइल बात तुम्हारी बिल्कुल सच है, बात तुम्हारी बिल्कुल सच है पर तुम्हारे विचार आज के जमाने से मेल नहीं खाते हेते सर निम्बात निजवा खंडित कूड़ा 100% निज सत्य पर तुम्हारे विचार आज जमाने से मेल नहीं खाते निम्बातक आ विचार ಈಗಿನ ಕಾಲಕ್ಕೆ ಅದು ಒಂದುವುದಿಲ್ಲ ತಾಳೆ ಆಗುವುದಿಲ್ಲ ಈಗಿನ ಕಾಲಕ್ಕೆ ನಿಮ್ಮ ಮಾತಾದಕ್ಕೆ ಸರಿ ಒಂದುವುದಿಲ್ಲ ಅಬ್ ತುಮ್ ವಕ್ತಕ್ಕೆ ಸಾಥ್ ಚಲನ ಸಿಕೋ ಆದರೆ ನೀವು ಏನು ಮಾಡಬೇಕು ಗೊತ್ತಾ ಈಗ ಸಮಯಕ್ಕೆ ತಕ್ಕಂತೆ ನಡೆಯಬೇಕು ಕಾಲಕ್ಕೆ ತಕ್ಕಂತೆ ನಡೆಯೋದನ್ನು ಕಲಿಬೇಕು ಹೌದಲ್ಲ ಮಕ್ಕಳೇ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗಬೇಕು ಕಲಿಬೇಕು ಅಂತ ಮೊಬೈಲ್ ಟೆಲಿಫೋನ್ ಹೇಳುತ್ತೆ ಟೆಲಿಫೋನ್ अच्छा बच्चो आयतो वे मगने आज तुम मुझे उपदेश दे रहे हो आयतमेल सणर अंतर हल्ले सणर दुडर बुद्धिंगी अंतर नो ना दुडर हे टेलीफोन मोबाइल मतलब कैबिट आयतप मगने आज तुम मुझे उपदेश दे रहे हो नमी उपदेश पर्व तुम्हारे साथ भी कभी इसी तरह का व्यवहार होगा तब पता चलेगा अंद्रे निन्नोंदिगे कूड़ा ओंदल्ल ओंद सारी इंती व्यवहार आगिद्रे तब पता चलेगा अव निनगे अर्थ आगतितो याद रखना समय सदा एक सा नहीं रहता नोड़प निनगू कूड़ा ई रीति वर्तने माडिद्रे निनगे गोत्तागतितो हौदल्वा हागागि नेनपिट्को ಕಾಲ ಯಾವಾಗಲೂ ಒಂದೇ ತರ ಇರುವುದಿಲ್ಲ ಸಮಯ ಸದಾ ಏಕ ನಹಿರಾತ ಸಮಯ ಇದೇ ರೀತಿ ಇರುವುದಿಲ್ಲ ಹೌದಲ್ಲ ಈ ನಿನ್ನ ಕಾಲ ಬಂದಿದೆ ಅವಾಗ ನನ್ನ ಕಾಲ ಇತ್ತು ಹಾಗೇ ಸಮಯ ಇಂಗೇರಿಲ್ಲ ಅಂತ ಹೇಳುತ್ತೆ ಅವಾಗ ಚಿಟ್ಟಿ ಕಾಗದ ಪತ್ರಗಳನ್ನೆಲ್ಲ ನೋಡ್ಕೊಳ್ತಾ ಆಗೈತೆ ಪರದೆಗೆ ಬೀಚೆ ಆ ಪರದೆ ಇವಾಗ ಅದು ಕೇಳಿಸ್ಕೊಳ್ತದೆ ಮೇರೆ ಪ್ಯಾರೆ ದೋಸ್ತೋ तुमने सच कहा समय सदा एक समान नहीं रहता थोड़े अदे प्रीति स्नेहितरे तुमने सच कहा निजवा कूड़ा निजवाद्री समय सदा एक साथ नहीं रहता काल यू कूड़ा वंदे रीति इला एक मीठी पया प्यारी सुरीली से आवाज सुनकर दोनों चौकट और अपने चारों ओर देखते लगे प्रीतिया ध्वनिया कश्चर्य आगते मत सू नोड़े ऐन कहता दोनों एक साथ इबूर कूड़ा यार टेलीफोन मत मोबाइल इबूर कूड़ा अरिया आवत् दादी के बक्सेश आ रही है शब्द बता ओ ध्वनि ನಮ್ಮ ದಾರಿಗೆ ಭಕ್ಷೆ ನಮ್ಮ ಅಜ್ಜಿಯ ಬ್ಯಾಗ್ ನಲ್ಲಿ ಅಥವಾ ಟ್ರಂಕ್ ನಲ್ಲಿ ಆರೇ ಅಜ್ಜಿಯ ಟ್ರಂಕ್ ನಲ್ಲಿ ಕೂಡ ಇದು ಸೂಟ್ಕೇಸ್ ನಿಂದ ಅಥವಾ ಟ್ರಂಕ್ ನಲ್ಲಿ ಈ ಶಬ್ದ ಬರ್ತೈತಲ್ಲ ನಮ್ಮ ಅಜ್ಜಿಯ ಟ್ರಂಕ್ ನಲ್ಲಿ ದೋನೋ ಬಾಕ್ಸ್ ಕೋಲ್ನೆ ಹೈ ತೋ ವಹಾಂ ಪರ್ ಪಡಿ ಬಹುತ್ ಪುರಾನಿ ಚಿಟ್ಟಿ ಕೋ ದೇಖಕರ್ ಚಮ್ ಜಾತೆ ಹೈ ಅವ್ರ ಇಬ್ಬರು ಕೂಡ ಕೊನೆ ನೋಡಿ ಆ ಟ್ರಂಕ್ ಅನ್ನ ಅಥವಾ ಪೆಟ್ಟಿಗೆಯನ್ನ ಅಜ್ಜಿಯ ಪೆಟ್ಟಿಗೆಯನ್ನ ಓಪನ್ ಮಾಡ್ತಾರೆ ನೋಡಿ ಮೊದಲೇ ಪೆಟ್ಟಿಗೆ ಇತ್ತು ಈಗೇನಾದ್ರು ಟ್ರಂಕ್ ಆಗಿ ಬದಲಾವಣೆ ಅದು ಟ್ರಂಕ್ ಆಗಿ ಬದಲಾವಣೆ ಆದ್ಮೇಲೆ ಸೂಟ್ ಕೇಸ್ ಆಗಿ ಬದಲಾವಣೆ ಅದು ಈ ಸೂಟ್ ಕೇಸ್ ಆದ್ಮೇಲೆ ಈಗ ಮಿನಿ ಬ್ಯಾಗ್ ಆಗಿರೋದು ಹಿಂಗೆ ಬದಲಾವಣೆ ಆಗ್ತಾ ಆಗ್ತಾ ಬಂದಿದ್ದಾವೆ ಈ ಪೆಟ್ಟಿಗೆನ ಓಪನ್ ಮಾಡಿದಾಗ
इबरी आश्चर्य आगत चौंगय देखे चिट्ठी मेरे प्यारे ट्रिन ट्रिन जो स्थिति आज तुम्हारी है उसे मैंने भी भुगता है अफसोस करते हुए थोड़े प्रीतिया ट्रिंग ट्रिंग अरे और शब्द मात ध्वनिया कहते प्रीतिया ट्रिंग ट्रिंग शब्द मात टेलीफोन स्थिति आज तुम्हारी है उसे मैंने भी भुगता है नोड़ आ स्थित मैंने भी भुगता है नानु कूड़ा आ स्थितिया कड़े अंत विशाल दुखव व्यक्तपड़े नानु कूड़ा आ स्थितिया हिंस्थितिया अनुभवे अंत टेलीफोन ओ कैसे अदे चिट्ठी हाय क्या दिन थे जब मेरे अंदर गुलाब की पत्तियां रखकर प्रेमी प्रेमिका एक दूसरे को भेजते थे बार बार मुझे चूम जाता था यदि मुझे पहुंचने में कुछ देरी हो जाती तो लोगों की बेचैनी बढ़ जाती थी पर तुम जब से आए तो लोग लिखना भी भूल जाए बोल गए सब तुम पर ही गिटार गिटार करने लगे हाय थोड़ी चिट्ठी हेल्ते कागज पत्र हाय हाय अंद्रे अय्यो अंत अय्यो क्या दिन थे अय्यो अंत दिन बंदो एंत दिन अंदर नोड़ जब मेरे अंदर गुलाबी पत्तिया नम काल गुलाबी पत्तिया रखकर गुलाबी हूवन ಎಲೆಯನ್ನ ಇಟ್ಬಿಟ್ಟು ಅಂದ್ರೆ ಪತ್ರದ ಒಳಗಡೆ ಗುಲಾಬಿ ಹೂವಿನ ಎಲೆಗಳನ್ನ ಇಟ್ಬಿಟ್ಟು ಪ್ರೇಮಿ ಪ್ರೇಮಿಕ ಅಂದ್ರೆ ಈ ಪ್ರಿಯತಮಗಳು ಏಕ್ ದೂಸರಿಕೋ ಪ್ರೀತಿಯಂತೆ ಒಬ್ರು ಮತ್ತೊಬ್ಬರಿಗೆ ಕಳಿಸ್ತಿದ್ರಂತೆ ಕಾಗದ ಪತ್ರ ಒಳಗಡೆ ಇಟ್ಬಿಟ್ಟು ಗುಲಾಬಿ ಹೂಗಳನ್ನ ಕಳಿಸ್ತಾ ಇದ್ರು ಬಾರ್ ಬಾರ್ ಮುಜೆ ಚೂಮ್ ಜಾತಾತ ಬಾರ್ ಬಾರ್ ಪದೇ ಪದೇ ನನಗೋಸ್ಕರ ಅವರೆಲ್ಲ ನನಗೆ ಬಹಳ ಪ್ರೀತಿಯಿಂದ ಮುತ್ಕೊಡ್ತಿದ್ರು यदि मुझे पहुंचने में कुछ देरी हो जाती तो लोग की बेचैन बढ़ जाती थी नोड़ मुझे तलपोद स्वल्प लेट आयतो अंद्रे लोगों की बेचैनी बढ़ जाती जनरो एनो तर गाबरी पड़ती असहायक आगे तुम जब से आए तो लोग इतना ही भूल जा रहे नहींबर बंद्रल बंद ಎಲ್ಲರೂ ಕೂಡ ಮಾತಾಡೋದು ಕಡಿಮೆ ಏನೋ ಬರೆಯೋದು ಕೂಡ ಮರ್ತ್ಬಿಟ್ರು ಸಬ್ ತುಮ್ ಪರ್ ಹಿ ಗಿಟಾರ್ ಪಿಟಾರ್ ಕರ್ನೆ ಲಗೆ ಎಲ್ಲರೂ ಕೂಡ ಇವತ್ತು ನಿಮ್ಮಿಂದಲೇ ಗಿಟಾರ್ ಪಿಟಾರ್ ನಿಮ್ಮಿಂದಲೇ ಬಿದ್ದಿದ್ದಾರೆ ನಿಮ್ಮ ಶಬ್ದಗೋಸ್ಕರನೇ ಕಾಯ್ತಾ ಇದಾರೆ ಮೊಬೈಲ್ ದಿಲಾಸ್ ದೇತೆ ಹೋಗಿ ಅದಕ್ಕೆ ಏನೋ ಸಮಾಧಾನ ಪಡಿಸುತ್ತಾ ಸಾಂತ್ವನ ಪಡಿಸುತ್ತಾ ಇರುತ್ತೆ ಚಿಟ್ಟಿ ಬಹನ್ ಚಿಟ್ಟಿ ಸಹೋದರಿಯೇ ನಿರಾಶೆ ಮತ್ತು ಅಂದ್ರೆ ನಿರಾಶೆ ಆಗಬೇಡ ಏತೋ ಸಮಯದ ಏರ್ಪೇರ ಹೈ ಇದು ಸಮಯದ ಬದಲಾವಣೆ ಸಮಯದ ಏರಿಳಿತ ಸಭಿಕೆ ದಿನ ತಿರ್ತಿರತೆ ಎಲ್ಲಾ ದಿನಗಳು ಏನೋ ತಿರ್ತವೆ ಉಳಿತವೆ ಮೇಲ್ ಬರ್ತವೆ ಕೆಳಗೆ ಹೋಗ್ತವೆ ದಿನ ಉರುಳೋಗ್ತವೆ ಅಂತ ಹೇಳ್ಬಿಟ್ಟು ಮೊಬೈಲ್ ಸಾಂತ್ವನ ಮಾಡುತ್ತೆ ಚಿಟ್ಟಿ ಯಹಿ ತೋ ಮೈ ಕಾಹತಿ ಹೂ ಭಯ್ಯಾ तुम्हारे आने पर टेलीफोन भाई को दुख नहीं मानना चाहिए चिट्ठी एंटू भाई कहती हूँ भैया ना हेल्ती भैया सहोदर तुम्हारे आने पर टेलीफोन भाई को दुख नहीं मानना चाहिए नोड़ी नी बंद मेले टेलीफोन के दुख बरबो नो बो दुख पड़कबड़ो बल्कि खुशी खुशी आपका स्वागत करना चाहिए ಯಾಕಂದ್ರೆ ಖುಷಿ ಸಂತೋಷದಿಂದ ನಿಮ್ಮನ್ನ ಸ್ವಾಗತ ಮಾಡ್ಕೋಬೇಕು ದುನಿಯಾ ಮೇ ಕುಚ್ ಭೀ ಶಾಶ್ವತ ನಹೀ ಹೈ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಲ್ಲ ಮಕ್ಕಳೇ ಪತಾ ನಹೀ ಈ ಮಾನವ ಜಾತಿ ಕಲ್ ನಹೀ ಕೋಸ್ ಕರ್ದೆ ಹಾಗಾದ್ರೆ ಮಾನವ ಜಾತಿ ಅಥವಾ ಮಾನವ ಪೀಳಿಗೆ ಈ ಮನುಷ್ಯರು ಏನೋ ಇವತ್ತೇನೋ ನಾಳೆ ಅವರನ್ನ ಅವರು ಹೊಸ ಹೊಸ ಸಂಶೋಧನೆಯನ್ನ ಮಾಡ್ತಿದ್ದಾರೆ ಹುಡುಕ್ತಾ ಇದ್ದಾರೆ ಹೌದಲ್ವಾ ಹಾಗಾಗಿ ನಾವು ಬರುವುದನ್ನ ಸ್ವೀಕಾರ ಮಾಡಬೇಕು ಮೊಬೈಲ್ ತುಂಬ ಸತ್ಯ ಕಾರಯೋ ಹೇಳ್ತೆ ಓ ನಿಜವಲ್ಲಿ ಕೂಡ ನಿಜವನ್ನೇ ನೋಡಿದ್ರಿ ಸತ್ಯವನ್ನ ಹೇಳ್ತಾ ಇದ್ರಿ ಅಪ್ತೋ ನಯ ಮೊಬೈಲ್ಗೆ ಕೋರ್ಕಿ ಜಾರಿ ಹೈ ನೋಡಿ ಈಗ ಹೊಸ ಮೊಬೈಲ್ಗಳ ಇನ್ವೆಸ್ಟಿಗೇಷನ್ ಅಲ್ಲಿ ಇದಾರೆ ಮನುಷ್ಯರು ಹೊಸ
संशोधित उसमें बात करने वाले वा सुनने वाला एक दूसरे को देख भी सकते है थोड़े बात आड़तक मत अब कंतवर कूड़ा इवत नोडते अंत मोबाइल अन्वेषण माता नोड़ ये बंदे बिड़दारे डेली मुखव ना नोडबहुद हाउदल नोड़ते वीडियो कॉल मिट आ मुखव ना नोडिटू ना कौन ना नोडा अंत मोबाइल बंद इन मुझे अंत मोबाइल बढ़ता मकड़े नहीं नोड़ी चिट्टी मुस्कुराते हुए नगुते इसलिए मैं तो यही कहती हूँ जो मिल जाए जितना मिल जाए उसी में खुश रहना चाहिए अदे पत्र कागद पत्र आते अन्ने ना हेल्ती भैया जो मिल जाए ऐन सिगुतो जितना मिल जाए एगत नमेंगे उसी में खुश रहना चाहिए नमेन दरको ऐन नम लो अदान पड़कबिट अदरल ना सतोष पड़ोण खुशी पड़ोण खुशी खुशी कली मकड़े हाउदल नमें खुशी ना स्वीकार मोबाइल और चिट्ठी की बातें सुनकर टेलीफोन ने अपनी स्थिति को समझाया और मुस्कुराकर दोनों को गले लगा लिया। नोड़े मोबाइल मत चिट्ठी कागद पत्र टेलीफोन तन स्थितिया बग्गे ताने तिळ्कोंबिट्टु नगुत्ता ओप्पिकोंड्रु अर्थमाड्कोंड्रु जैसे ही गले मिले तो मोबाइल पर रिंग टिन बजबिटे जिंदगी इस सफर है सुहाना यह कल क्या हो किसने जाना। नोड़ ओप्पिकोळ्तिद्दारे ओप्पिकोळ्तिद्दंगे मोबाइल गे रिंग बरुत्ते टिंग टिंग एंब रिंग ओडेयुत्ते अदर जिंदगी एक सफर है सुहाना जीवन अंदर यात्रा आगे प्रवास आगे नावत्ती दिन ऐन खुशी पड़ोण सतोष पड़ोण यहा कल क्या वो किसने लगा किसने जाना इवत ना ऐन यार गो इवत खुशी पड़ोण सतोषदेबिटूल अर्थमकोलतावे धीरे धीरे पर्दे निधान पर्दे बीलते मंच पर नाटक करते समय अध्यापक की सहायता से टेलीफोन मोबाइल व चिट्ठी का पहचान चिट्ठी चार्ट बना ले। नोड़ स्टेज मेले मतक सदर्भली मोबाइल मत कागद पत्र चार्ट हाँ ना माण मकल अर्थ आयता अर्थ आगे मोबाइल न पर्स्थित पर्स्थित हे मत महत्व ऐन मत काल के तक ना हेगी बदलवे ना खुशी पड़ोण हल्द मर्तबिट बर दिन खुशी पड़ता विचार बीज पटक बेड अंत इलाक सुरेख शर्मा जी तमेंगे तेज मकड़े हाददलवा देखिए होंमवर्क रूप से गृह पाठ रूप से प्रश्न बरकड़े बरकड़े एक वाक्य में उत्तर लिखिए लिखिए बच्चों एक वाक्य में उत्तर लिखिए। क्वेश्चन नंबर वन ड्राइंग रूम के कोने में कौन पड़ा था। ड्राइंग रूम के कोने में कौन पड़ा था। ड्राइंग रूम के कोने में कौन पड़ा था। नेक्स्ट एरने दो मोबाइल का अग्रज कौन था। मोबाइल का अग्रज कौन था। इवेर एक वाक्य में उत्तर लिखिए वाक्य उत्तर बर दो तीन वाक्य में उत्तर लिखिए दो तीन वाक्य में उत्तर लिखिए अदरले क्वेश्चन नंबर वन टेलीफोन मन ही मन मोबाइल के बारे में क्या कहा। टेलीफोन मन ही मन मोबाइल के बारे में क्या कहा। मकले प्रश्न उत्तर ना बर्क बनी मन इन सारी ओदी
सारी अल एर सारी ओदि निम्ग अर्थ आगते आमले अर्थ आगे बंद केळि नाळे अदन्न मत्ते सरि हेळोके नानु तन्न प्रयत्न पड्तीनि हागागि ई अभ्यास भाग प्रश्नोत्तरगळन्न नानु मुंदिन तरगतियल्लि अभ्यास तरगतियन्न नोट्स अल्लि बरेसोण हागागि इवत्तिन ई पाठ निमगे अर्थ आगुत्ते अंत हेळ्ता ई पाठवन्न मुगिस्ता इद्दीनि मक्कळे अर्थ आयिता वेरी गुड थैंक्स।